ಪ್ರಭು ಪ್ರಸಾದ್ ಚಾನಲಿನ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತು ಛೋಲೆ ಭಟೂರೆ ಮಾಡೋಣ. ಇದು ಹಿಂದಿಯಲ್ಲಿ ಛೋಲೆ ಭಟೂರೆ ಅಂತಾರೆ. ಕಡಲೆಕಾಳು ನೆನೆಸಿ ಅದರ ಸಾಂಬಾರು ಮಾಡಿ ಅದಕ್ಕೆ ಡಿಫ್ರೆಂಟಾಗಿ ಒಂದು ಪೂರಿ ಮಾಡೋದನ್ನು ನೋಡೋಣ. ಫಸ್ಟ್ ಪೂರಿ ಮಾಡೋದಕ್ಕೆ, ಭಟೂರೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅದನ್ನು ನೋಡೋಣ. ಒಂದು ಕಪ್ಪು ಮೈದಾ ತೆಗೆದಿಟ್ಕೊಂಡಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ, ಮೂರು ಸ್ಪೂನು ಮೊಸರು, ಒಂದು ಚಿಟಿಕೆ ಸೋಡಾ, ಸ್ವಲ್ಪ ಉಪ್ಪು, ಚಿರೋಟಿ ರವೆ ಮೂರು ಸ್ಪೂನು. ಈಗ ಮೈದಾ ಜಲ್ಲಡಿ ಮಾಡ್ಕೊಳ್ಳೋಣ. ಅದರಲ್ಲಿ ನಾನು ಸೋಡಾನು ಹಾಕ್ತಾ ಇದ್ದೀನಿ. ಇದನ್ನು ಜಲ್ಲಡಿ ಮಾಡ್ಕೊಳ್ಳೋಣ. ಮೊಸರು ಹಾಕ್ತಾ ಇದ್ದೀನಿ, ರವೆ ಹಾಕ್ತಾ ಇದ್ದೀನಿ, ಉಪ್ಪು ಹಾಕ್ತಾ ಇದ್ದೀನಿ, ಒಂಚೂರು ಎಣ್ಣೆ ಹಾಕ್ಕೊಂಡು ಇದನ್ನು ಹಿಟ್ಟು ಕಲಸ್ಕೊಳ್ಳೋಣ. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೊಳ್ಳೋಣ. ನೋಡಿ, ಹಿಟ್ಟು ತಯಾರಾಗಿಬಿಟ್ಟಿದೆ. ಇದನ್ನು ಸ್ವಲ್ಪ ಎಣ್ಣೆ ಸವರಿ 3 ಗಂಟೆ ಟೈಮು ಇದನ್ನು ರೆಸ್ಟಲ್ಲಿ ಇಟ್ಬಿಡೋಣ. ನೋಡಿ, ಹೀಗೆ ಹಿಟ್ಟು ಒಣಗೋಗಬಾರ್ದು, ಅದಕ್ಕೆ ಎಣ್ಣೆ ಸವರ್ತಾ ಇದ್ದೀನಿ. ಈಗ ಇದ್ರ ಮೇಲೆ ತಟ್ಟೆ ಮುಚ್ಚಿ 3 ಗಂಟೆ ಟೈಮು ಇದು ರೆಸ್ಟಲ್ಲಿ ಇಡೋಣ. ಛೋಲೆ ಮಾಡೋದಕ್ಕೆ ಕಾಬೂಲ್ ಕಡಲೆ 5-6 ಗಂಟೆ ಟೈಮ್ ನೆನೆಸಿ ಬಾಯ್ಲ್ ಮಾಡಿ 1 ಕಪ್ಪು, ಟಮಾಟೊ ಹಣ್ಣು 1-4, 2 ಲವಂಗ, ಚಕ್ಕೆ 1-2 ಪೀಸು, 3 ಯಾಲಕ್ಕಿ, ಸೋಂಪು 1 ಸ್ಪೂನು, ಆಂಬಚೂರು 1 ಸ್ಪೂನು, ಅರಿಶಿನ, ಕಾಬೂಲ್ ಕಡಲೆ ಬೇಯಿಸಿದೀವಲ್ಲ ಅದು 1 ಸೌಟಷ್ಟು ಎತ್ಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಸಾಸಿವೆ, ಒಗ್ಗರಣೆಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು 1-4 ಸ್ಪೂನು ಕಟ್ ಮಾಡಿಟ್ಟಿಟ್ಕೊಂಡಿದ್ದೀನಿ, ಜೀರಿಗೆ 1/4 ಸ್ಪೂನು, 2 ಹಸಿಮೆಣಸಿನ್ಕಾಯಿ, 1 ಇಂಚಷ್ಟು ಶುಂಠಿ. ಈಗ 1 ಜಾರಲ್ಲಿ ಟಮ್ಯಾಟೊ ಹಾಕ್ತಾ ಇದ್ದೀನಿ, ಶುಂಠಿ ಹಾಕ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ರುಬ್ಕೊಂಡು ಬರೋಣ. ನೋಡಿ, ಹೀಗೆ ಇದರಲ್ಲೇ ಕಡಲೆಕಾಳು ಹಾಕ್ತಾ ಇದ್ದೀನಿ, 1 ಸೌಟಷ್ಟು ಕಡಲೆಕಾಳು ಇದರಲ್ಲಿ ಹಾಕ್ತಾ ಇದ್ದೀನಿ. ಇದು ನೈಸ್ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. 1 ಬಟ್ಲಲ್ಲಿ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ, ಖಾರ ಪೌಡರ್ ಹಾಕ್ತಾ ಇದ್ದೀನಿ, ಅರಿಶಿನ, 1 ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಸ್ಟೌವ್ ಮೇಲೆ 1 ಬಾಣಲಿ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ಮೇಲೆ ಸಾಸಿವೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪು, ಜೀರಿಗೆ, ಏಲಕ್ಕಿ, ಕರ್ಬೇವಿನ ಸೊಪ್ಪು. ಇದನ್ನು ಸ್ವಲ್ಪ 1-30 ಸೆಕೆಂಡ್ಸ್ಗೆ ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಇಟ್ಕೊಂಡಿದ್ವಲ್ಲ ಖಾರ ಪುಡಿ, ಧನಿಯಾ ಪುಡಿ, ಅದು ಆ ಮಿಶ್ರಣವನ್ನು ಇದರಲ್ಲೇ ಹಾಕ್ತಾ ಇದ್ದೀನಿ. ಒಂಚೂರು ನೀರು ಹಾಕಿ ನೀರೆಲ್ಲ ಇಮ್ರೋಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ಟಮಾಟೊ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಟಮಾಟೊ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಂಬಚೂರು ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದು ಹಲ್ವಾ ಥರ ಬಾಂಡ್ಲಿಗೆ ಅಂಟದಿರಾ ಇದೆ. ಈಗ ಈ ಬಾಯ್ಲ್ ಮಾಡಿರುವಂತಹ ಕಾಬೂಲ್ ಕಡಲೆಯನ್ನು ಹಾಕ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ನೀರು ಹಾಕೋಣ. ನೋಡಿ ಈಗ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಕಾಬೂಲ್ ಕಡಲೆ ಛೋಲೆ ರೆಡಿಯಾಗಿಬಿಟ್ಟಿದೆ. ಈಗ ಇದನ್ನು ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ. ಗಾರ್ನಿಶ್ಗೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ ಛೋಲೆ ರೆಡಿಯಾಗೋಗಿದೆ. ಈಗ ಭಟ್ಟೂರೆ ನೋಡೋಣ. ಹಿಟ್ಟು 3 ಗಂಟೆ ಟೈಮ್ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಜಾಸ್ತಿ ಇಸುಕ್ಬಾರ್ದು, ಉಂಡೆಗಳು ಮಾಡ್ಕೊಳ್ಳೋಣ. ಉಂಡೆ ಮಾಡ್ಕೋಬೇಕಾದ್ರೆ ಉಂಡೆ ಮೇಲೆ ಕ್ರ್ಯಾಕ್ ಇಲ್ದಿರ ಉಂಡೆ ಮಾಡಬೇಕು. ನೋಡಿ ಹೀಗೆ ಎಲ್ಲ ಒಂದು ಕಡೆ ಸೇರಿಸ್ಕೊಂಡು ಉಂಡೆ ಮಾಡಿದ್ರೆ ಪೂರಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ನೋಡಿ ಹೀಗೆ ಎಲ್ಲ ಹಿಟ್ಟನ್ನು ಉಂಡೆಗಳು ಮಾಡ್ಕೊಂಬಿಡೋಣ. ಒಂದು ಉಂಡೆ ತಗೊಂಡು ಈಗ ಒಸಿಯೋಣ. ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ಈ ರೀತಿ ಒಸಿದ್ಕೊಳ್ಳೋಣ. ನೋಡಿ ಎಣ್ಣೆ ಬಿಸಿ ಆಗಿಬಿಟ್ಟಿದೆ. ಈಗ ಈ ಭಟ್ಟೂರೆ ಎಣ್ಣೆಯಲ್ಲಿ ಹಾಕೋಣ. ಎರಡು ಕೈಯಲ್ಲಿ ಹಿಡ್ಕೊಂಡು ಹುಷಾರಾಗಿ ಹಾಕಬೇಕು, ಎಣ್ಣೆ ಎಗರುತ್ತೆ ಇಲ್ಲಾಂದರೆ. ನೋಡಿ ಎಷ್ಟು ಚೆನ್ನಾಗಿ ಭಟ್ಟೂರೆ ಉದ್ಕೊಂಡು ಬಂದಿದೆ. ಇದು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಸಹ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಇನ್ನೊಂದು ಉಂಡೆ ತಗೊಂಡು ಎಣ್ಣೆ ಹಚ್ಕೊಂಡು ಇದನ್ನು ಒಸಿಬೇಕು. ಒಂದು ಉಂಡೆ ಎತ್ಕೊಂಡು ಈ ರೀತಿ ಒಸೆದು ಎರಡು ಕೈಯಲ್ಲಿ ಹಿಡ್ಕೊಂಡು ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಇದು ಉಬ್ಕೊಂಡು ಬರ್ತಾ ಇದೆ. ಇದನ್ನು ತೆಗೆದು ಬಿಡೋಣ. ನೋಡಿ ಛೋಲೆ ಭಟೂರೆ ರೆಡಿಯಾಗಿಬಿಟ್ಟಿದೆ. ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ. ಛೋಲೆ ಭಟೂರೆ ರೆಡಿ.